ಇವತ್ತು ಡ್ರ್ಯಾಗನ್ ಲ್ಯಾಂಡ್ ಫಾರ್ಮ್ ಟೂರ್ ಪಾರ್ಟ್ 2. ಇದು ರೆಡ್ ಅಮರಂತ್, ಕೆಂಪು ದಂಟು, ಪರ್ಟಿಕ್ಯುಲರ್ಲಿ ಕೊಲೆಸ್ಟ್ರಾಲ್ ಕಮ್ಮಿ ಮಾಡೋ ಪ್ರಾಪರ್ಟೀಸ್ ಇದೆ. ನಮ್ ಫಾರ್ಮಿನ ಬ್ಯೂಟಿ ಅಂದ್ರೆ ಕನಕಾಂಬರ, ಬ್ಯೂಟಿಫುಲ್ ಫ್ಲವರ್ಸ್. ಗ್ರೌಂಡ್ ಲೆವೆಲ್ ಅಲ್ಲಿ ಪುದೀನ ಬಂಚ್ ಆಗಿ ಬೆಳೆದಿದೆ. ಇಲ್ಲಿದೆ ಸ್ಪೆಷಲ್ ಹೈಬ್ರಿಡ್ ಲೆಮನ್ ಗಿಡ. ಸೊ ನನ್ನಿಂದ ಇದೆ ಸ್ವೀಟ್ ಪೊಟ್ಯಾಟೊ. ಟೋಟಲ್ ಏರಿಯಾ 10x15 ಹಾಕಿದೀವಿ. ಇದೇ ಈ ಅಂಡರ್ ವರ್ಲ್ಡ್ ಸ್ವೀಟ್ ಪೊಟ್ಯಾಟೊ ಬುಷಿ. ಈ ಗಿಡ ಶುಂಠಿ ಗಿಡ, ಬಟ್ ಇದು ನಾರ್ಮಲ್ ಶುಂಠಿ ಅಲ್ಲ, ಆನೆ ಶುಂಠಿ. ದ ಸ್ಪೈಸಿ ಪಾರ್ಟ್ ಆಫ್ ಫಾರ್ಮ್ ಅಂದ್ರೆ ಗೋಸ್ಟ್ ಚಿಲ್ಲಿ, ಸೂಪರ್ ಹಾಟ್.